ಮನಿಗೆ ಬರುಲೇನೆ ಮನವ ಸುರಾಡಲೇನೆ ಮಲ್ಲಿಗೆ ಹೂವ ತಂದು ಚೆಲ್ಲಲೇನೆ ರಾಣಿ ನಿನ್ನ ಮನಿಗೆ ಬರುಲೇನೆ ನಡೆದರೆ ನಡು ಸಣ್ಣ ಪದುಮಾ ಜಾತಿ ಹೆಣ್ಣೋ ಮಾವಿನ ಹೋಳೋ ಅವಳ ಕಣ್ಣು ಹೂವಿನ ಮನಿಗೆ ಬರುಲೇನೆ ಮನಿಗೆ ಬರುಲೇನೆ ಮಾನವ ಸುರಾಡಲೇನೆ ಮಲ್ಲಿಗೆ ಹೂವ ತಂದು ಚೆಲ್ಲಲೇನೆ ರಾಣಿ ನಿನ್ನ ಮನಿಗೆ ಬರುಲೇನೆ ಮನಿಗೆ ಬರುಲೇನೆ ಮನಿಗೆ ಬರುಲೇನೆ ಅನ್ನಂತ ಹಾಡನ್ನ ಹಾಡಮ್ಮ ಅಂತ ಹೇಳ್ಕೊಟ್ಟಿದ್ರು. ಈ ರೀತಿಯಾಗಿ ಎಲ್ಲಾ ತರದ ಭಾವಗಳಿರುವಂತ ಹಾಡುಗಳು ನಮ್ಮಲ್ಲಿದೆ. ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಮಹಿಳಾ ಸಬಲೀಕರಣಕ್ಕೆ ಸ್ತ್ರೀ ಸಬಲೀಕರಣಕ್ಕೆ ನಾವು ಒಂದು ಆಳಿ ಮಾಡ್ಬೇಕು, ನಾವು ಒಂದು ಹೆಜ್ಜೆ ಇಡ್ಬೇಕು ಅಂತಂದ್ರೆ ನಾವು ಹುಡುಕ್ಬೇಕು. ಉದಾಹರಣೆಗೆ ನಾನು ನನ್ನೂರು ಅನ್ನುವಂತ ಒಂದು ಕಾದಂಬರಿಯಲ್ಲಿ ಎಚ್ ಎನ್ ನಾಗೇಗೌಡ ಸರ್ ಅವರು ಬರ್ದಿರುವಂತಹ ಒಂದು ನನ್ನೂರು ಕಾದಂಬರಿಯಲ್ಲಿ ಓದ್ಬೇಕಾದ್ರೆ ಅದರಲ್ಲಿ ಒಂದು ಸಾಲನ್ನ ನೋಡಿದೆ ನಾನು. ಅವ್ರು ಎಷ್ಟು ಚೆನ್ನಾಗಿ ಅಂದ್ರೆ ಹೆಂಗರಳು ಇವಾಗ ಬೋರ್ಲಿಂಗಯ್ಯ ಸರ್ ಅವರು ಹೇಗೆ ಯೋಚನೆ ಮಾಡಿ ಮಹಿಳಾ ಸಬಲೀಕರಣ ಇರಬೇಕು ಅಂತ ಒಂದು ಹೆಂಗರುಳಿಂದ ಹೇಳಿದ್ರು, ಅದೇ ರೀತಿಯಲ್ಲಿ ಅಲ್ಲೊಂದು ಸಾಲನ್ನ ನಾನು ನೋಡಿದೆ. ಹೇಗಿದೆ ಅಂತಂದ್ರೆ ಅದು ಕೆಂಡನ ಮುಕ್ಕಳಿಸೋದಂತೆ. ಕೆಂಡನ ಮುಕ್ಕಳಿಸೋದು ಹೇಗೆ, ಕೆಂಡ ಮುಕ್ಕಳಿಸಿ ಉಗಿಯೋದು ಅಂತೆ. ಆ ತರದೊಂದು ಸಾಲು ನನ್ಗೆ ಕಣ್ಣು ಬಿದ್ದಾಗ ತುಂಬಾ ಕುತೂಹಲ ನನ್ಗೆ ಬಂತು. ಹೇಗಿದೆ ಅಂದ್ರೆ, ಬಂದವಳೆ ನೋಡಿ ಕೆಂಡ ಗಣ್ಣಿನವಳು ಕೆಂಡ ಮುಗುಳಿಸಿ ಮುಗಿಯೋಳು ಕೆಂಡ ಮುಗುಳಿಸಿ ಮುಗಿಯೋಳು ದೊಡ್ಡಮ್ಮ ಕಣ್ಣೀರೆನಯ್ಯ ಜನರೆಲ್ಲ ಕೈ ದೊಡ್ಡೋಳು ದೊಡ್ಡಮ್ಮ ಬಂದವಳೆ ನೋಡಿ ಕೆಂಡ ಗಣ್ಣಿನವಳು ಕೆಂಡ ಮುಗುಳಿಸಿ ಮುಗಿಯೋಳು ಜನರೆಲ್ಲ ಕೈ ದೊಡ್ಡೋಳು ದೊಡ್ಡಮ್ಮ. ಇದು ಎಷ್ಟು ಚೆನ್ನಾಗಿ ಅವರು ಅಂದ್ರೆ ಒಂದು ಹೆಣ್ಣಿನ ಪರವಾಗಿ ನಿಲ್ಲೋದಕ್ಕೆ ಒಂದು ಹಾಡು ಅದನ್ನ ಅವ್ರು ಕಟ್ಟದೇ ಇರ್ಬೋದು, ಆದ್ರೆ ಇಡೀ ಕರ್ನಾಟಕದಾದ್ಯಂತ ಅವ್ರು ಓಡಾಡಿ ಎಷ್ಟೋ ಸಾವಿರ ಹಾಡುಗಳನ್ನ ಕಥೆಗಳನ್ನ ಅವರು ಸಂಗ್ರಹಿಸಿದ್ದಾರೆ. ಆ ತರದೊಂದು ಸಂಗ್ರಹಣೆಯಲ್ಲಿ ನನ್ಗೆ ಇದೊಂದು ಹಾಡು ಕಂಡಾಗ ನಿಜವಾಗ್ಲೂ ಕೂಡ ಅವ್ರದ್ದು ಎಷ್ಟು ಚೆನ್ನಾಗಿ ಹೆಂಗರಳನ್ನ ಅರ್ಥ ಮಾಡ್ಕೊಂಡಿದ್ರು, ಅವ್ರದ್ದು ಯಾವ ತರದೊಂದು ಹೃದಯ ಅಂತ ನನ್ಗೆ ಅರ್ಥ ಆಯ್ತು. ಸೊ ಹಾಗೆ ಹಳೆ ಕಾಲದಲ್ಲಿ ಒಂದು ಇವಾಗ್ಲೂ ಅಷ್ಟೇ ನಮ್ಮ ಅತ್ತೆ ಅವರೊಬ್ರು ಇದ್ದಾರೆ, ಅಂದ್ರೆ ಮನೇನ ನಡ್ಸೋದಕ್ಕೋಸ್ಕರ ಒಂದು ಕೋಳಿಗಳನ್ನ ಸಾಕೋದು, ಕುರಿಗಳನ್ನ ಸಾಕೋದು ಎಷ್ಟೇ ಕಷ್ಟ ಆಗ್ಲಿ ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು ಒಂದು ಹಸುನ್ ತಗೊಳ್ಳೋದು, ಹಸು ಹೈನುಗಾರಿಕೆ ಮಾಡೋದ್ರ ಮುಖಾಂತರ ಒಂದು ಕುಟುಂಬವನ್ನ ಕಟ್ಟೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಅದು ದೊಡ್ಡ ವಿಷಯ ಆಕ್ಚುಲಿ. ಅಂದ್ರೆ ಹೌಸ್ ವೈಫ್ ಅಂತ ಹೇಳ್ತಾರಲ್ಲ, ಅದು ತುಂಬಾ ದೊಡ್ಡ ಜಾಬ್ ಅದು ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಸೊ ಆ ರೀತಿಯಾಗಿ ಅಲ್ಲಿ ನಡೆಯುವಂತ ಎಲ್ಲ ಘಟನೆಗಳನ್ನ ನಾವು ಅಬ್ಸರ್ವ್ ಮಾಡಿದಾಗ ಎಲ್ಲ ಬೆಳಗಿಂದ ಸಂಜೆ ತನಕ ಮತ್ತೆ ವರ್ಷಾನುಗಟ್ಲೆ ತಿಂಗಳಾನುಗಟ್ಲೆ ನಡೆಯುವಂತ ಎಲ್ಲ ಆಚರಣೆ, ನಂಬಿಕೆ, ಸಂಪ್ರದಾಯಗಳಲ್ಲಿ ಎಷ್ಟೊಂದು ಹಾಡುಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ನಾವು ಏನು ಆ ತರದ ಹಾಡುಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಆ ತರದ್ದೇ ಸಿಗ್ತಾ ಹೋಗುತ್ತೆ. ಈ ತರದ ಹಾಡುಗಳು ಕೂಡ ಹೆಚ್ಚು ಇದಾವೆ, ನಾವು ತಗೊಳ್ತೀವಿ, ಮುಂದಕ್ಕೆ ಹಾಡ್ತಿರ್ತೀವಿ ಅಂತ ಹೇಳ್ತಾ ತಾಯಿ ದೊಡ್ಡಮ್ಮನ ಇನ್ನೊಂದು ಹಾಡನ್ನ ಹೇಳಿ ನಾನು ಈ ಮೂಲಕ ಮುಗಿಸ್ತೀನಿ. ದೊಡ್ಡೋಳು ದೊಡ್ಡಮ್ಮ ಅಡ್ಡೆ ಮೇಲೆ ಮೇರೆವಾಗ ಒಡ್ಡೂಣದ ಕೀಲು ಸಡಿಯಾವೆ, ಒಡ್ಡೂಣದ ಕೀಲು ಸಡಿಯಾವೆ ನನ್ನೂರು ದೊಡ್ಡ ಬಿದಿಲಿ ಮೆರೆದಾಳೋ ತಾಯಿ ದೊಡ್ಡೋಳು ದೊಡ್ಡಮ್ಮ.
ಕುಡಿದಾವೆ ಕೊಳದಲ್ಲಿ ದೊಡ್ಡಮ್ಮ ತಾನು ಕುಡಿದಾಳು ಕೆರೆಯಲ್ಲಿ ತಾಯಿ ದೊಡ್ಡೋಳು ದೊಡ್ಡಮ್ಮ ಬಾಣಾಸಿ ದೊಡ್ಡಮ್ಮ ಬಾಳೆಯ ಮರನೇರಿ ಬಾಗಿ ನೋಡ್ಯಾಳೆ ತವರೂರ ಬಾಗಿ ನೋಡ್ಯಾಳೆ ತವರೂರ ನನ್ನೂರು ಬಾಲೇರು ಅರತಿಯ ಬೆಳಗೋದ ತಾಯಿ ದೊಡ್ಡೋಳು ದೊಡ್ಡಮ್ಮ ದೊಡ್ಡಮ್ಮ ಅಡ್ಡೆ ಮೇಲೆ ಮೆರವಾಗ ಒಟ್ಟುಣದ ಕೀಲು ಸಡಿಲ್ಯಾವೆ ಒಟ್ಟುಣದ ಕೀಲು ಸಡಿಲ್ಯಾವೆ ನನ್ನೂರು ದೊಡ್ಡ ಬಿದಿಲಿ ಮೆರೆದಾಳೋ ತಾಯಿ ದೊಡ್ಡೋಳು ದೊಡ್ಡಮ್ಮ ತಾಯಿ ದೊಡ್ಡೋಳು ದೊಡ್ಡಮ್ಮ